ನಮ್ಮನ್ನ ಶ್ರೀ ಈಶ್ವರ ಸಿಂಗ್ ಕಾಂಕ್ಟ್ ಅವರು ಸಭೆಯ ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿಸ್ತಾರೆ. ಪೀರಪ್ಪ ಅವರೇ, ಕಿರಣ್ ಅವರೇ, ಪಾರ್ಟಿ ಎಲ್ಲ ನಮ್ಮ ಪದಾಧಿಕಾರಿಗಳೇ, राज्य सरकार पेट्रोल और डीजल पर टैक्स बढ़ाने के विरोध में भाजपा नेताओं द्वारा आज शहर के अंबेडकर चौक से प्रदर्शन शुरू किया, जिसमें एक वाहन की अर्थी और एक वाहन की सीट को आग लगाकर प्रदर्शन किया गया और कांग्रेस सरकार के खिलाफ नारेबाजी की गई। इस अवसर पर विधायक डॉ शैलेन्द्र बेलदाड़े, नेता ईश्वर सिंह ठाकुर, जिला भाजपा अध्यक्ष काउंसिलर शशि होसड़े सहित जिला और तालुका के नेता आदि शामिल थे। शहर की मुख्य सड़क पर प्रदर्शन किया गया, जिससे ट्रैफिक में बदलाव करना पड़ा। प्रदर्शन के दौरान विधायक डॉ शैलेन्द्र बेलदाड़े, नेता ईश्वर सिंह ठाकुर सहित अन्य ने मीडिया से बात की। कैमरामैन कपूर राज का कवरेज। डिमांड पूर्ति ग्यारंटी पूर्ति बड़वर मेले हाल मेले सराई मेले ಸಣ್ಣ ಸಣ್ಣ ರೀತಿಯ ಬದುಕುವಂತಹ ಜನರ ಮೇಲೆ ದುಬಾರಿ ರೈತರ ಮೇಲೆ ದುಬಾರಿ ಬೆಲೆಯನ್ನ ಹಾಕಿ ಜನರ ಬದುಕನ್ನು ಜನರು ರೋಸದಾಗಿದ್ದಾರೆ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಅಂತ. ನಾವು ಯಾಕೆ ಪೆಟ್ರೋಲ್ ಒಂದು ಟೂ ವೀಲರ್ ಅಣುಕ್ ಪ್ರದರ್ಶನೆ ಮಾಡಿದೆವು ಅಂದ್ರೆ, ಕಾರಿನ ಅಣುಕ್ ಪ್ರದರ್ಶನೆ ಮಾಡಿದೆವು ಅಂದ್ರೆ, ಕಳೆದ ಬಾರಿ ಕೇಂದ್ರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಏರಿಸಿದ್ದು ಅಂತ ಕಾರಣಕ್ಕೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು ಒಂದು ಟೂ ವೀಲರ್ ಅನ್ನು ಒತ್ತಿ ಒಂದು ಪ್ರದರ್ಶನ ಮಾಡಿರು, ಬೆಲೆ ಏರಿಕೆ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ. ಈಗ ಆಜ್ ಬೀದರ್ ಜಿಲ್ಲೆ ಮೇ ಕರ್ನಾಟಕ ಜೋ ಕಾಂಗ್ರೆಸ್ ಸರ್ಕಾರ ಹೈ ಉಸ್ಕೆ ವಿರುದ್ಧ ಮೇ ಬೀದರ್ ಕೆ ಆಮದಾರ್ ಔರ್ ಕರ್ನಾಟಕ ರಾಜ್ಯಕ್ಕೆ ಭಾಜಪಾ ಕಾರ್ಯದರ್ಶಿ ಶೈಲೇಂದ್ರ ಬೆಳದಾಳಿ ಜಿ और मान्यवरों के नेतृत्व में जो आज मोर्चा निकाला गया है, ये अति शर्मसार करने वाला है। कांग्रेस सरकार पूरी तरह से विफल हो गई है। उन्होंने बोला था कि हम पेट्रोल का रेट कम करेंगे, डीजल का रेट करेंगे, गरीबी हटाएंगे। इंदिरा जी ने 1972 में नारा दिया था, गरीबी हटाओ। गरीबी उनकी हट गई जो चमचे चपेले थे उनके, उनकी गरीबी हटी है। ये ऐसे ढकोसलों के नारे 20 सूत्री कार्यक्रम राजीव जी ने लाया था, इस देश का कुछ नहीं हुआ। 2014 के बाद इस देश में जो परिवर्तन आया है, नरेंद्र मोदी जी के देश नेतृत्व में जो देश में परिवर्तन आ रहा है, उससे जलसी होकर ये वामपंथी लोग, ये कांग्रेसी लोग जनता के विरोध में ऐसे फैसले ले रहे हैं। आज भी थ्रॉड भारत में जहां जहां बीजेपी की सरकार है वहां पेट्रोल डीजल का रेट कम है, जहां जहां बीजेपी की सरकार नहीं है वहां पर पेट्रोल डीजल का रेट ज़्यादा है। इनको शर्म आनी चाहिए, जो जनता के लिए, बेरोजगारी के लिए, गरीबों के लिए हम काम कर रहे हैं, बल्कि वो एजेंडा बताते हैं। हर बार खटाखट की भाषा बोल रहे हैं, 2000 देने के लिए इधर से उसने एक हाथ से देना दूसरे हाथ से लेना, ये इनकी कार्रवाई है। और राजीव, ये राहुल गांधी ने बोला है कि हर एक गरीब महिला को 1-1 लाख रुपये देंगे, महीने को 8,500 रुपये खटाखट देंगे। इनका इस्टिमेशन, ना इनको अर्थशास्त्र आता है, ना समाजशास्त्र आता है, ना राजनीति आती है। ये किसी घर में पले हुए ऐसे सोने के चम्मच से चांदी के प्लेट में बर्तन में खाए हुए लोग हैं। इनको गरीबी से, गरीबी की परिभाषा ही मालूम नहीं है। और ऐसे लोगों की जो वफादारी और चमचागिरी करते हैं कांग्रेसी, इनको भी समझना चाहिए हम किसके नेतृत्व में काम कर रहे हैं। शर्म आनी चाहिए ये लोगों को। ಆಲ್ರೆಡಿ ರಾಜ್ಯ ಸರ್ಕಾರ ಬೇರೆ ಬೇರೆ ದರ ಜಾಸ್ತಿ ಮಾಡಿದೆ ಚುನಾವಣೆ ಪೂರ್ವದಲ್ಲಿ ಕೂಡ, ಅದು ಜನರಿಗೆ ಅಷ್ಟೊಂದು ಗೊತ್ತಾಗಿಲ್ಲ. ಸಬ್ ರಿಜಿಸ್ಟ್ರಿ ವ್ಯಾಲ್ಯೂ ಆಗಲಿ, ಬಾಂಡ್ ರೇಟ್ ಆಗಲಿ, ಪ್ರಾಪರ್ಟಿ ವ್ಯಾಲ್ಯೂ ಆಗಲಿ, ಎಕ್ಸೈಸ್ ಡ್ಯೂಟಿ ಸರಾಯಿ ಮೇಲಿಂದ ಆಗಲಿ, ಮತ್ತು ಮೊನ್ನೆ ಈಗ ನಮ್ಮ ಇದು ಯಾವುದಂದರೆ ರೈತರ ಬಿತ್ತನೆ ಬೀಜ ಅದ್ರ ಕೂಡ ಜಾಸ್ತಿ ಮಾಡಿದ್ದಾರೆ. ಈಗ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ದಾರೆ. ಎಲ್ಲ ಜನರಿಗೆ ಖಟಾಖಟ್ ರೂಪಾಯಿ ತೆಗಿಬೇಕು, ಠಕಾಟಕ್ ಪೆಟ್ರೋಲ್ ಹಾಕ್ಸ್ಕೋಬೇಕು. ಯಾಕೆ ಬಡ ಜನರಿಗೆ ತೊಂದರೆ ಆಗ್ತಾ ಇದೆ? ಒಬ್ಬ ಬಡ ಕುಟುಂಬದೊನಿಗೆ 3-5 ರೂಪಾಯಿ ಡೇಲಿ ಜಾಸ್ತಿನೇ ಆಗ್ತವ್ರಿ ಪಾಪ ಅವ್ರ ಫ್ಯಾಮಿಲಿ ನಡ್ಲಿಕ್ಕೆ. ರಾಜ್ಯ ಸರ್ಕಾರ ಜನ ಇಡೀ ಶಾಪ ಆಗ್ತಾ ಇದ್ದಾರೆ. ಯಾವುದೋ ಗ್ಯಾರಂಟಿ ಯೋಜನೆಗಳು ಪೂರ್ತಿ ಮಾಡೋಕ್ಕೋಸ್ಕರ ಎಲ್ಲಿಂದೋ ಹಣ ಇಲ್ಲಿಂದ ಈ ಕಡೆಯಿಂದ ಕೊಡೋದು ಆ ಕಡೆಯಿಂದ ತೊಳೋದು ಇದು ಮಾಡ್ತಾ ಇದ್ದಾರೆ. ಮತ್ತು ಡಬಲ್ ಜಿಡಿಟ್ ಕ್ರಾಸ್ ಮಾಡಿಲ್ಲ ಲೋಕಸಭೆಯಲ್ಲಿ, ಅದರದೊಂದು ಕೂಡ ಟೆನ್ಷನ್ ಆಗ್ತದೆ. ಇಷ್ಟೊಂದು ಕೊಟ್ಟರು ಕೂಡ, ಗ್ಯಾರಂಟಿ ಕೊಟ್ಟರು ಕೂಡ ನಾವು 10 ಗೆದ್ದಿಲ್ಲ ಡಬಲ್ ಜಿಡಿಟು, ಯಾಕಪ್ಪ ಜಾಸ್ತಿ ಮಾಡೋಣ ಅಂತ ಈ ಥರ ಸಾಮಾನ್ಯ ಜನರು ದೀನ್ ದಲಿತ ಕಡು ಬಡವರಿಗೆ ಅವರು ಜೇಬಿ ಕತ್ತರಿ ಹಾಕ್ಯಾರ ಅಂತ ಹೇಳಕ್ಕೆ ಇಚ್ಛಪಡ್ತೀನಿ ನಾನು. ಅದಕ್ಕೆ ಈ ಸರ್ಕಾರ ಹೋಗಬೇಕು,
ನಾಲ್ಕೈದು ತಿಂಗಳು ಒಂದು ಕೆಲವೇ ತಿಂಗಳಲ್ಲಿ ಸರ್ಕಾರ ಹೋಗುತ್ತೆ ಅಂತ ಹೇಳೋಕ್ಕೆ ಇಚ್ಛಪಡಿ. ಯಾಕಂದ್ರೆ ಸರ್ಕಾರದಲ್ಲಿ ಹಣ ಇಲ್ಲ, ಖಜಾನೆಯಲ್ಲಿ ಸಾಲ ಮಾಡ್ತಾ ಇದ್ದಾರೆ. ಈ ಸಿದ್ದರಾಮಯ್ಯ ಅವರು 15-16 ಸಲ ಬಜೆಟ್ ಮಂಡನೆ ಮಾಡಿದ್ದಾರೆ. ಏನೋ ಜನರ ನಿರೀಕ್ಷೆ ಇತ್ತು, ರಾಜ್ಯದಲ್ಲಿ ಒಳ್ಳೆ ಸರ್ಕಾರ ಬರುತ್ತೆ, ಒಳ್ಳೆ ಫಿನಾನ್ಸ್ ಒಳ್ಳೆ ಥರ ನಿರ್ವಹಿಸ್ತಾರಂತೆ. ಈ ಥರ ಪೆಟ್ರೋಲ್ ಡೀಸೆಲ್ ದರ ಇನ್ನಿತರ ಬೇರೆ ಬೇರೆ ಸಾಮಾನ್ಯ ಜನರಿಗೆ ಬೇಕಾದಂಥ ಪದಾರ್ಥಗಳನ್ನು ಜಾಸ್ತಿ ಮಾಡ್ತಾರಂತೆ, ಯಾರು ಅನ್ಕೊಂಡಿದ್ದಿಲ್ಲ. ಸರ್ಕಾರ ಇದ್ದಾಗ ಅವರೇ ಮಾಡಿದ್ರು ಸರ್, ಅವರೇ ಈಗ ಅವರೇ ಇಬ್ಬರು ಹಳೆ ಗಾಡಿ ಹಿಡ್ಕೊಂಡು ಓಡಾಡಿರೋ, ಅವಾಗ ಚಟ್ಟ ಹಿಡ್ಕೊಂಡು, ಈಗ ಅವರೇ ನೋಡೋ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಇದು ಕಾಲು ಚಕ್ರ ಅದ ಇದು. ಅದಕ್ಕೆ ಈ ಥರ ಆದಷ್ಟು ಶೀಘ್ರದ ನಮ್ಮ ರಾಜ್ಯಾಧ್ಯಕ್ಷರು ಏನು ಗಡುವು ಕೊಟ್ಟಿದ್ರು, ಗಡುವು ಇತ್ಯರ್ಥ ಮಾಡೋಕ್ಕೋಸ್ಕರ ಇವತ್ತು ಎಲ್ಲ ಕಡೆ ಇಡೀ ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ನಾಳೆ ಮುಂದಿನಿಂದಲ್ಲಿ ರಾಜ್ಯಾಧ್ಯಕ್ಷರ ನಿರ್ದೇಶ, ರಾಜ್ಯಾಧ್ಯಕ್ಷರ ಘೋಷಣೆ ಮೇಲೆ ಸಾಂಕೇತಿಕವಾದಂಥ ಹೋರಾಟ ನಡೆದಿದೆ. ಸುಳ್ಳು ಗ್ಯಾರಂಟಿಗಳನ್ನು ಪೂರ್ತಿ ಮಾಡೋಕ್ಕೋಸ್ಕರ ಬಡ ಜನರ ಮೇಲೆ ದುಬಾರಿ ಬೆಲೆನ ಹಾಕುವಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಯಾಕಂದರೆ ಗ್ಯಾರಂಟಿಗಳಿಗೆ ದುಡ್ಡು ಕೊಡಲಿಕ್ಕೆ ಅವ್ರ ಕಡೆ ದುಡ್ಡು ಹಣ ಇಲ್ಲ, ಅದಕ್ಕಾಗಿ ಬಡವರ ಮೇಲೆ ದುಬಾರಿ ಹಣ ಬೆಲೆಯನ್ನು ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಈಗ ಪೆಟ್ರೋಲ್ ಡೀಸೆಲ್ ಬೆಲೆ, ಕೇವಲ ಪೆಟ್ರೋಲ್ ಡೀಸೆಲ್ ಬೆಲೆ ಮಾತ್ರ ಏರಿಕೆ ಆಗೋದಿಲ್ಲ, ಅದರ ಜೊತೆಯಲ್ಲಿ ದಿನಬಳಕೆ ಆಗುವಂಥ ಎಲ್ಲ ಸಾಮಗ್ರಿಗಳ ಬೆಲೆಗಳು ಕೂಡ ಹೆಚ್ಚಿಗೆ ಆಗ್ತವೆ. ಈ ರೀತಿ ಕಳೆದ ಲೋಕಸಭೆ ಚುನಾವಣೆಯಲ್ಲಿ 2 ಡಿಜಿಟ್ಗೆ ಕಾಂಗ್ರೆಸ್ಸಿಗೆ ಬರಲಿಕ್ಕೆ ಅವಕಾಶ ಕೊಡಲಿಲ್ಲ ಜನ, ರಾಜ್ಯದ ಜನ. ಅದನ್ನು ಕೂಡ ಸೇಡನ್ನು ತೀರಿಸುವಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ನಾವು ಯಾವುದೇ ಕಾರಣಕ್ಕೆ ಬಡವರ ಮೇಲೆ ಆಗುವಂತಹ ಅನ್ಯಾಯವನ್ನು ಭಾರತೀಯ ಜನತಾ ಪಾರ್ಟಿ ಸಹನೆ ಮಾಡುವುದಿಲ್ಲ. ಸರ್ಕಾರ ವಿರುದ್ಧ ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ, ಬೆಲೆಗಳನ್ನು ಇಳಿಸಬೇಕನ್ನುವಂಥ ಬೇಡಿಕೆಯನ್ನು ಬಲವಾಗಿ ನಾವು ಮಂಡಿಸಲಿಕ್ಕೆ ಇವತ್ತಿನ ಹೋರಾಟ ಅಂತೇಳಿ ನಾನು ಹೇಳಿಕ್ಕೆ ಬಯಸ್ತೀನಿ. ಹೌದು, ಸರ್ಕಾರ ಬಂದಾಗಿಂದ ನಾವು ನೋಡ್ತಾ ಇದ್ದೀವಿ ಒಂದು ಡೆವಲಪ್ಮೆಂಟ್ ಕೆಲಸ ಆಗ್ತಾ ಇಲ್ಲ. 6 ಗ್ಯಾರಂಟಿ ಒಂದು ಕಡೆನೂ ಶಂಕುಸ್ಥಾಪನೆ ಹೊಸದನ್ನು ಮಾಡಿದನ್ನ ನೋಡಲಿಲ್ಲ. ಯಾಕಂದರೆ ಅವ್ರ ಕಡೆ ದುಡ್ಡೇ ಇಲ್ಲ, ದಿವಾಳಿ ಆಗಿದೆ. ಆ ದಿವಾಳಿತನ ಪೂರ್ತಿ ಮಾಡಬೇಕು, ಸುಳ್ಳು ಗ್ಯಾರಂಟಿ ಅದನ್ನು ಉಳಿಸ್ಕೋಬೇಕು. ಅದಕ್ಕೋಸ್ಕರ ಜನರ ಮೇಲೆ ದುಬಾರಿ ಬೆಲೆನ ಹಾಕ್ತಾ ಇದ್ದಾರೆ, ರೈತರ ಮೇಲೆ, ಬಡವರ ಮೇಲೆ, ಎಲ್ಲರ ಮೇಲೆ ದುಬಾರಿ ಬೆಲೆನ ಹಾಕ್ತಾ ಇದ್ದಾರೆ 100%. ಈ ರೀತಿ ಅವರು ಇದೇ ರೀತಿ ಡೆವಲಪ್ಮೆಂಟ್ ಇಲ್ಲದೇ ಬೆಲೆ ಏರಿಕೆಯನ್ನು ಮಾಡಿ ದುಬಾರಿ ಮಾಡಿದರೆ ಕಾಂಗ್ರೆಸ್ಸಿನ ಶಾಸಕರೇ ಅವರ ವಿರುದ್ಧ ಬೆಂಡೇಳುವಂತಹ ಸನ್ನಿವೇಶ ನಿರ್ಮಾಣ ಆಗ್ತದೆ ಅಂತಹ